ದ್ರೋಣನು ಮತ್ತೆ ತಿರುಗಿ ಬರುವ ನಾಟಕ್ಕೋ ಜಾಗ್ರತೆ. ಇವನಿಗೆ ಹತ್ತಿರುವುದು ಸೇನಾಧಿಪತಿ ಎಂಬ ಭ್ರಾಂತಿ. ಮಾಡಿಸಬೇಕು ತಿರುಗಿ ಬರದಂತೆ. ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲಬಲ್ಲ ಮುರಿದು ಬಿಡುತ್ತೇನೆ ಮಾಡಿ ಮಾತೇಳಲ್ಲ. ಏನು ಆಶ್ಚರ್ಯ! ಎನ್ನ ಕರದಲ್ಲಿನ ಧನವಂ ಖಂಡಿಸಿದವನಾವನೋ ಎಂದು ಹಿಂದಿರುಗಿ ಅವಸರ ಸಂಧಾನವಿದು. ಬಾಪುರೆ ಜಗತ್ತಾರ್ಥದಲ್ಲಿ ಬಲ್ಲಿದ ಬಿಲ್ಲಾಳು ನೀನವುದು. ಈ ಲೋಕದೊಳು ಇಂಥ ಅವಿವೇಕಿಯನ್ನು ಯಾರು ಬಲ್ಲರು? ಇಂಥ ವಿಗಡತನವು ನಿನಗೆ ಸಲ್ಲುವುದು. ನಿನ್ನ ಸಾಹಸಕ್ಕೆ ಸುರರು ಫಲ ಫಲ ಎಂದು ಮೆಚ್ಚಿರುವರು. ಇಂಥ ತನ್ನದು ವಿದ್ಯೆಯಂ ಧಾವ ಗುರುವಿನ ಮುಖಾಂತರ ಸಾಧನೆ ಮಾಡಿದೆ. ಧಾವ ಮನೆಯಲ್ಲಿ ಶ್ರಮಪಟ್ಟು ಕಲಿತು ಬಂದೆ. ವಂಚಿಸಿ ಮೀನು ಹಿಡಿಯುವ ವೃತ್ತಿಯನ್ನು ಮಾತ್ರ ಎನ್ನ ಮುಂದೆ ವ್ಯಕ್ತಪಡಿಸಿದೆ. ಶೂರನ ಬಿಟ್ಟಿ ಕೌರವನ ಧನವನ್ನು ಅನ್ನರಿಗೆ ಕೊಟ್ಟು ತೃಪ್ತಿಪಡಿಸುವುದೊಂದು ಹೆಣಫಲವಿದೆ. ಅಯ್ಯೋ, ವೀರ ಕ್ಷತ್ರಿಯನಾದವನು ಶಸ್ತ್ರ ನಿರಾಯುಧನಾದರೆ ಅವನನ್ನು ಶಸ್ತ್ರಪಾಣಿಯನ್ನಾಗಿ ಮಾಡಿ ತದನಂತರದಲ್ಲಿ ಯುದ್ಧ ಪ್ರಾರಂಭ ಮಾಡಬೇಕಲ್ಲದೆ ವಿಕ್ರಮಾದಿಗಳನ್ನು ಜಯಿಸುವುದು ಶಸ್ತ್ರಭೀಕರನಿಗೂ ಅಸದರೆಂಬ ವಾರ್ತೆಯನ್ನು ಕೇಳಿ ಚಿಕ್ಕವನಾದರೂ ಚಿಂತೆ ಇಲ್ಲ, ನಿಮ್ಮ ಬಲ ಪರಾಕ್ರಮ ನೋಡಬೇಕೆಂದು ಬಂದಿರುವನಲ್ಲ. ನನ್ನ ಕಡೆ ಮುಖವೆತ್ತಿ ನೋಡು. ನೀನು ಮಾತ್ರ ಶೂರನಲ್ಲವನೆಂದು ಎನ್ನ ಜನಕರಿಗೆ ಮೊದಲೇ ತಿಳಿಸಿ ಬಂದಿರುವನು. ಧೀರನಾದವನು ಈ ಧರಣಿಯ ಮೇಲೆ 3 ದಿವಸ ಬದುಕಿದ್ದರೆ ಸಾಕಲ್ಲವೇ? ಅಯ್ಯೋ, ನಿನ್ನಂತ ಭೂಭಾರಕನಾದ ಕಿರಿಯ ಗುಣದವನು 100 ವರ್ಷ ಬದುಕಿದರೆ ಪ್ರಯೋಜನವೇನು? ಎಂಥ ಘಾತಕದ ಕೃತ್ಯವನ್ನು ಎಸಗಿದೆಯೋ ಸೂತ ಸಂಭವನೇ. ಎನ್ನ ಕಡೆ ಮುಖವೆತ್ತು ನೋಡ. ತಳವನ್ನು ಬೆಳಗಿಸುವ ಸೂರ್ಯ ಸಂಚಾತ ನೆನೆಸಿಕೊಂಡು ಎಂಥ ಅಪಖ್ಯಾತಿಯನ್ನು ಕೊಂದೆಯಲ್ಲ. ಬಲಮೋಕ್ಷವನ್ನು ಒತ್ತಿರುವ ತೂತು ಮಡಿಕೆಯಂತೆ ಯಾತಕ್ಕೂ ಭಾರದ ಶರೀರದ ಮೇಲೆ ಪ್ರೀತಿಯನ್ನಿಟ್ಟು ಕುರುಬನಿಗೆ ವಶಪಟ್ಟು ಅನಂತ ಕಾಲವಿರುವ ಕೀರ್ತಿಯನ್ನು ಸುಟ್ಟು ಕ್ಲೇಶ ನಾಶ ಮಾಡುವ ಈಶನು ಮೆಚ್ಚದಿರುವಂತೆ ಹಿಮ್ಮುಖದಲ್ಲಿ ನಿಂತು ಕರದಲ್ಲಿನ ಕಾರ್ಮಿಕರನ್ನು ಖಂಡಿಸಿದೆಯಾ? ಮೋಸ ಕೃತ್ಯವನ್ನು ಮಾಡುವುದಕ್ಕಿಂತ ಕಾಸಿಗೆ ಆಸೆ ಪಡುವ ವೈಶ್ಯ ಸ್ತ್ರೀಯರಿಗೆ ಹಾಸಿಗೆ ಹಾಸಿ ದಾಸನಾಗಿ ವಾಸ ಮಾಡುವುದು ಲೇಸಲ್ಲವೇನು? ನಿನ್ನ ಜನ್ಮ ಸುಡವೆ ರಣ ಹೇಳಿ ಬಾಹಿರಗೇಡಿ ದಂಡಗಳಿಗಳ ಮುಂದೆ ಮುಖಮಂಡಲವು ತೋರುವಂತೆ ಮಂಡೆಯನ್ನವರ ಹಾಗೆ ಒಂದು ದೊಡ್ಡ ದುಂಡನ್ನಾದರೂ ಪ್ರಾಣ ಬಿಡುವುದು ಲೇಸಲ್ಲವೇನೋ ಭ್ರಷ್ಟ ಪರಮತಾಪಿಷ್ಟ. ಅಯ್ಯೋ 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 ಕುಳಿತಿಯನ್ನು ಮೋಸದಗಾರ ತ್ರಾಣವಿದ್ದರೆ ಮುಂಭಾಗದಲ್ಲಿ ನಿಂತು ಪ್ರಾಣವನ್ನಾದರೂ ಕೊಡುವೆ ನನ್ನ ಹೊಡೆದುಕೊಂಡು ಹೇಳಿದನಲ್ಲೋ ಬ್ರಾಹ್ಮಣ. ಏನು ಹರಿಯದ ತರಳಿನ ಹಿಂಭಾಗದಲ್ಲಿ ನಿಂತು ಇಂಥ ಗನ್ನಘಾತಕದ ಗುತ್ತವನ್ನ ಮಾಡಿದೆಯೋ ಅವನ ತಾಯಿಗಳನ್ನ ಎಣಕ್ಕೆ ಹೊಡೆದುಕೊಂಡರೆ ತೋಣ ಹಸುಗೂಸುಗಳನ್ನು ಮೋಸ ಕಳಿಸಬೇಕೆಂದಾದ ಕುಟ್ಟಿತು ಅಂತ ಮಕ್ಕಳು. ಎಲೈ ಕರ್ಣ, ನಿನಗೇತಕ್ಕೆ ಇಷ್ಟೊಂದು ಕೋಪಾತುರವ? ಎನ್ನದೇನವಾದುವುದು ಸಾಮ್ರಾಜ್ಯವ? ಎಲೈ ಕರ್ಣ, ಓ ಗುರುಗಳ, ವಸು ದೀಶನಾದ ಕೌರವೇಶ್ವರನ ಸೈನ್ಯವನ್ನ ನಶಿಸಿ ನಾಶವಾಗಿ ಹೋದರೂ ಚಿಂತೆಯಿಲ್ಲ, ನನಗಂತೂ ಸ್ವಲ್ಪವೂ ವ್ಯಸನವಿಲ್ಲ. ಎಲೈ ಕರ್ಣ, ಓ ಗುರುಗಳ, ನಾನು ಇದರಲ್ಲಿ ನನ್ನದೇನು ತಪ್ಪಿದೆ? ಪ್ರತ್ಯಕ್ಷ ದೇವರ ಪಂಚ ರಾಜ ಧೈರ್ಯಕ್ಕೋಸ್ಕರ ಹೇಳಿದನಾದನ. ಓ ದ್ರೋಣರೇ, ನಿನ್ನಿಂದಲೇ ನನ್ನ ಪ್ರಾಣಂತರವರೆಗೆ ಅಪ್ಪನಿಂದಿಯ ಮಾತು ಕಂಡಿಯಾಯ್ತು ಕಂಡಿರ ದ್ರೋಣರೇ. ಮೊದಲೇ ನಿಮಗೆ ತಿಳಿದಿದ್ದರೆ ಈಗ ನಿಮಗೆ
ತೊಂದರೆ ಏನಾಯಿತು ಕರ್ಣ? ಓ ದ್ರೋಣರೇ, ಸಾಕು ಸಾಕು, ನಿನ್ನ ನುಡಿ ಎಣ್ಣೆಯೇ ಮೂಲವಾಯಿತು. ಎಂತ ಅಪಘಾತಿ ಬಂದು ಒದಗಿತು, ಎಣ್ಣೆಗೆ ಮೊದಲ ಹೋಯ್ತು ಕಣ್ಣಿರ ದ್ರೋಣ. ಏನವೇ ಸೂರ್ಯ ಸಂಭವ, ನಿನಗ್ಯಾಕಕ್ಕಿಷ್ಟೊಂದು ಬೇಸರ? ನಿನ್ನಂತೆ ಕುರುಮಂಡಲೇಶನ ಬಳಿಯಲ್ಲಿ ಹೋಗಿ ಪಾಂಡವರ ಇವರ ಜನ ಚೆಂಡಾಡುವುದಂತೆ ಬಾಡಿದ ಮಾತಿಗೆ ವಚನಭ್ರಷ್ಟನಾಗುವಾಗಿಲ್ಲ. ಎಲ್ಲವೇ ಕಣ್ಣ? ಓ ಆಚಾರ್ಯ, ಬಳಿ ಬಳಿರ ಸಾರಥಿ ನಮಗೆ ತಕ್ಕಿ ಈ ಸೇನಾಧಿಪತಿ ಪಟ್ಟ. ಹೌದು ದೇವ, ಈ ಸೇನಾಧಿಪತಿ ಪಟ್ಟವನ್ನು ಒಪ್ಪಿಸಬೇಕು. ನಡೆಯೋಡಿ ಸಾರಥಿ, ಹೋಗಬೇಡಿ ಜಾಗೃತಿ. ಓ ದ್ರೋಣರೇ, ನಿಲ್ಲಿರಿ ನಿಲ್ಲಿರಿ, ಕೌರವೇಂದ್ರನಲ್ಲಿಗೆ ಮಾತ್ರ ಹೋಗಬೇಡರೆ. ನಿಮ್ಮ ಕಡೆತ ಬೇಡಿದ ಕೌರವೇಂದ್ರನ ಗೆಲ್ಲಿಸಬೇಕೆಂದ ಉಪಾಯವನ್ನು ಮಾಡಿದರೆ ಮುಂಭಾಗದಲ್ಲಿ ನಿಂತು ಯುದ್ಧವನ್ನು ಮಾಡಿದರೆ ದ್ರೋಣರೇ. ವೀರಾಜವೀರರು, ಮುಂತಾದ ಸುಮತ ನಾಯಕರು ಹಡವಿಲ್ಲದಕ್ಕೆ ಬಾಪುರ್ಯ ಕುವರನ ಜಾಪವನ್ನು ಮುರಿದು ಬಿಟ್ಟನು ಖಡ್ಗದಿಯಾದ ಖಂಡನ. ಹೌದಾ? ಇದೇ ಸಮಯದಲ್ಲಿ ನಿಮ್ಮ ನಿಮ್ಮ ಹೆದೆಯನ್ನೇರಿಸಿ ಪಾರ್ಥ ಸಂಭಾವನ ಸಾರಥಿ ಅಶ್ವತರ ಶಿರಮರಿಸಿ ಕನ್ನ ಭೀಕರನಾದ ನರ ಸಂಭಾವನೆಗೆ ನಿಮ್ಮ ಸರ್ವರು ಏಕಕಾಲದಲ್ಲಿ ಕ್ಷರ ಸಂಚಲನ ಸುರಿಸಿ ದಾರಿಯ ಮಾಡಿರಿ. ನಿಮ್ಮ ನಿಮ್ಮ ಕರ ಚಮತ್ಕಾರಗಳನ್ನು ತೋರಿರಿ, ಮರೆಯಬೇಡಿರಿ. ನಿಮ್ಮ ಇಷ್ಟದಂತಾಗಲಿ ಗುರುಗಳೇ. ಎಲ್ಲ ಬಳಿ ಬಳಿ ಸಾರಥಿ ಉಪದಿ ನಾನು ಮಾಡಿದ ಮೋಸದ ರೀತಿ ನೋಡಿದ್ದೀನಿ ದೇವ. ಕಾರ್ಮಿಕಮಿಲ್ಲದ ಸುಳಮಂ ಕಂಡು ಬಲಶಾಲಿಗಳಂತೆ ಹತಿರತರೆಲ್ಲ ಒಂದುಗೂಡಿ ಮಿತಿ ಇಲ್ಲದೆ ಶರಮಂ ಹೂಡುವರು. ದ್ರೋಣನೆಂಬುವನು ಎನ್ನ ಕನಕ ರಥವನ್ನು ಖಂಡಿಸಿದನು, ಅಶ್ವತ್ಥಾಮನಿದ್ದರೆ ಎನ್ನ ಸಾರಥಿಯನ್ನು ಕೆಡಹಿದನು. ಹೌದು ದೇವ. ಕೃಪನೆಂಬ ಆಚಾರ್ಯನು ಎನ್ನ ತೊರಗಗಳನ್ನು ತೆರೆದನು. ಉಳುವುದಕ್ಕೆ ದನವಿಲ್ಲ, ಮುಂದಡಿ ಇಡುವುದಕ್ಕೆ ತುರಗ ರಥ ಸಾರಥಿ ಇಲ್ಲ. ಬಿಡಿದು ಮೇಲಾಯ್ದು ಬರುವರು ಹತಿರತರಲ್ಲ. ಹೌದು ದೇವ. ಮೂರ್ಖರೇ, ಮನದಲ್ಲಿನ ಚಾಪ ಮುರಿತೆಂದು ಮದ ಮೂರ್ಖರಾಗಿ ಒದರಬೇಡರೆ. ಅಂತ ಕದನ ಪ್ರಸಿದ್ಧ ಬಂದರೆ ಕೋಪಾಗ್ನಿಯಿಂದ ನಿಮ್ಮ ಬಲವೆಲ್ಲ ಬೆದರಿ ಬೀಳುವಂತೆ ಸಿಂಹನಾದವನ್ನು ಮಾಡಿದ ನೋಡಿರಿ. ಕಣ್ಣ ಪಿಡಿದು ಒಡೆಯುವೆ ಷಡುರತರ ಫಲವೆಲ್ಲ ನಿಲ್ಲಿಸುವುದೇ. ಬಳಿ ಬಳಿರೇರಲ ಈ ಸಾರಥಿ ಉಪದಿ ಹುಲಿಕಿ ಬರುವ ಪರಬಲಕ್ಕೆ ಕಲ್ಪಾಂತರ ನೆನೆಸದಿದ್ದರೆ ಪಾರ್ಥ ಸಂಜಾತನಾಗಿ ಇಳೆಯೋಳು ಜನಿಸಲಿ ಆತಕ್ಕೆ. ಕರ್ಣ ಮತ್ತೆ ಹತಿರಥರು ಮೈದಿರಿಗೆ ಓಡಲಿಕ್ಕೆ ಪ್ರಾರಂಭಿಸಿದರು. ನೋಡಲೇ ಸಾರಥಿ ಈ ಷಡುರಥರ ರೀತಿ ನೋಡಿದ್ದೀನಿ ಉಪದಿ. ಪಾರ್ಥನ ಫಲ ಫಲ ಅಭಿಮಾನ್ಯನನ್ನು ಗೆಳೆದುಕೊಡುವ ಷಡ್ವೀರರಲ್ಲ, ಕಲಿವೀರರಾದಿರಿ. ಓಡುಗನ ಕಗ್ಗದ ಒಟ್ಟಿಗೆ ಕಗ್ಗದನೆ ನೊಡಗಿ ಪಡವಿಗಿಂತ ಮುಂದೋಡಿಯಾಗಿ ಓಡಿ ಹೋದಿರಿ. ಒಡೆಯನನ್ನು ಹಿಡಿದುಕೊಡುವ ಜಡಮತಿಗಳೇ, ನಿಮ್ಮ ಬಾಳೆ ಸುಡಲಿ. ರಾಜಕಾರಿ ದ್ರೋಹಿಗಳಲ್ಲೂ ನಾನೇಗೆ ನಂಬಲೇ ಸಾರಥಿ ತಿಳಿಯಲು ಇವರ ಸಂಗತಿ. ಓಹೋ, ಸೂರ್ಯ ಸಂಜಾತನಾದ ಕಣ್ಣನೇ ನಮ್ಮ ಕುರುಪತಿಯಾಡುವ ಕಜನ
ಕೇಳಿಯಾದರೆ